ओम श्री सद्गुरुभ्यो नमः। गीता संवत्सरम्। ओम योगी वरिष्ठाय वासुदेवाय नमः। सर्वेषां योगिनां मध्ये नूनं युक्ततमो ह्ययं भजते वासुदेवं यो गीताचार्य महं भजे। ಯಾವಾತನು ಸರ್ವವ್ಯಾಪಕನಾದ ಭಗವಂತನನ್ನು ಭಕ್ತಿಯಿಂದ ಭಜಿಸುತ್ತಾನೆಯೋ ಅವನೇ ಯೋಗಿಗಳೆಲ್ಲ ಶ್ರೇಷ್ಠನಾದ ಯೋಗಿಯು. ಮಾರ್ಚ್ 30 ಯೋಗಿ ಪುಂಗವ ಇವನು. ಯೋಗಿನಾಮಪಿ ಸರ್ವೇಷಾಂ ಮದ್ಗತೇನಾಂತರಾತ್ಮನ ಶ್ರದ್ಧಾವಾನ್ ಭಜತೆ ಯೋ ಮಾಂ ಸಮೇ ಯುಕ್ತ ತಮೋಮತಃ. ಭಗವದ್ಗೀತಾ 6:47. ಎಲ್ಲ ಯೋಗಿಗಳ ಪೈಕಿ ಯಾವಾತನು ನನ್ನಲ್ಲಿಯೇ ಸಂಪೂರ್ಣವಾಗಿ ಮನಸ್ಸಿಟ್ಟು ಶ್ರದ್ಧೆಯಿಂದ ನನ್ನನ್ನೇ ಭಜಿಸುತ್ತಾನೆಯೋ ಅಂಥವನೇ ಯುಕ್ತರಲ್ಲಿ ಶ್ರೇಷ್ಠನಾದ ಯೋಗಿಯು ಎಂದ ನನ್ನ ಮತವು. ಯೋಗಿಗಳೆಂದರೆ ಉಪಾಸಕರು. ಇವರು 100 ದೇವರುಗಳನ್ನು ಆರಾಧಿಸುತ್ತಾ ಆಯಾ ದೇವತೆಗಳು ಕೊಡುವ ಅನಿತ್ಯ ಫಲಗಳಿಗೆ ದಾಸರಾಗಿರುತ್ತಾರೆ. ಇಂದ್ರನಿಂದ ಬಲವನ್ನು, ಸೂರ್ಯನಿಂದ ಆರೋಗ್ಯವನ್ನು, ಅಗ್ನಿಯಿಂದ ಸಂಪತ್ತನ್ನು, ಈಶ್ವರನಿಂದ ಜ್ಞಾನವನ್ನು ಬಯಸುವವರಾಗಿ ಈ ಪರಿಚ್ಛಿನ್ನ ದೇವತೆಗಳನ್ನೇ ಆರಾಧಿಸುವವರು ಬಂದರೆ ಇವರು ಅನಿತ್ಯ ಫಲಗಳಿಂದಲೇ ಸಂತುಷ್ಟರಾಗಿ ಬಿಟ್ಟಿರುತ್ತಾರೆ. ಇಂಥವರಿಗೆ ಮೋಕ್ಷದ ಮಹತ್ವವಾಗಲಿ, ಮೋಕ್ಷದ ರಾಜಮಾರ್ಗವಾಗಲಿ ತಿಳಿಯದು. ಇಂಥವರು ನಿಜವಾಗಿಯೂ ಕೃಪಣರಲ್ಲವೇ? ಆದರೆ ಸರ್ವ ದೇವತಾ ಸ್ವರೂಪನೂ ಸರ್ವಾಂತರಯಾಮಿಯೂ ಪರಿಪೂರ್ಣನೂ ಆಗಿರುವ ಭಗವಂತನೊಬ್ಬನನ್ನೇ ಪೂರ್ಣವಾಗಿ ಆಶ್ರಯಿಸಿ ಅವನೊಬ್ಬನನ್ನೇ ಶ್ರದ್ಧೆಯಿಂದ ಧ್ಯಾನ ಮಾಡುವವನು ಉತ್ತಮೋತ್ತಮ ಯೋಗಿ ಎನಿಸುತ್ತಾನಲ್ಲವೇ? ಏಕಾಗ್ರತೆಯಿಂದ ಒಬ್ಬ ಭಗವಂತನನ್ನೇ ಆರಾಧಿಸಿದರೆ ಅವನಿಂದ ಸಕಲ ಫಲಗಳನ್ನೂ ಹೊಂದಿ ಆ ಯೋಗಿಯು ಕೃತಾರ್ಥನಾಗಿ ಬಿಡುತ್ತಾನೆ. ವಾಸುದೇವನೆಂದರೆ ಸರ್ವವ್ಯಾಪಕನಾದ ಭಗವಂತನು. ಇವನನ್ನು ಭಕ್ತಿಯಿಂದ ಆರಾಧಿಸುವವನೇ ಯುಕ್ತತಮನು. ಓಂ ತತ್ಸತ್ತು ಶ್ರೀಕೃಷ್ಣಾರ್ಪಣಮಸ್ತು. ಓಂ ಶಾಂತಿ ಶಾಂತಿ ಶಾಂತಿ. ಓಂ ವೇದಾಂತ ಸಂವತ್ಸರ. ಓಂ ಸತ್ಯಧರ್ಮಸಂಧಾಯ ವೇದಾಂತ ಭಾಸ್ಕರಾಯ ನಮಃ. ಸತ್ಯಮೇವ ವದೇತ್ ಧೀರೋ ಧರ್ಮಮೇವ ಚರೇತ್ ಪುಮಾನ್ ಸ್ವಾಧ್ಯಾಯಾಭ್ಯಸನಂ ಕುರ್ಯಾತ್ ದ್ವಿಜೋ ವೇದಾಂತ ಭಾಸ್ಕರಃ. ಧೀರನಾದ ದ್ವಿಜನು ಸತ್ಯವನ್ನೇ ಹೇಳಬೇಕು, ಧರ್ಮವನ್ನೇ ಆಚರಿಸಬೇಕು ಮತ್ತು ಸ್ವಾಧ್ಯಾಯವನ್ನು ಬಿಡದೆ ಮಾಡಲೇಬೇಕು. ಮಾರ್ಚ್ 30. ಈ ಮೂರನ್ನಂತೂ ಮಾಡಲೇಬೇಕು. ಸತ್ಯಂ ವದ, ಧರ್ಮಂ ಚರ, ಸ್ವಾಧ್ಯಾಯಾತ್ಮ ಪ್ರಮದಃ. ತೈತ್ರಿಯೋಪನಿಷತ್ತು 1:11. ಸತ್ಯವನ್ನೇ ಹೇಳು, ಧರ್ಮವನ್ನೇ ಆಚರಿಸು, ಸ್ವಾಧ್ಯಾಯದಿಂದ ಎಂದೆಂದಿಗೂ ಪ್ರಮತ್ತನಾಗಬೇಡ. ಆಚಾರ್ಯನು ತನ್ನ ಶಿಷ್ಯನಿಗೆ ಮಾಡುವ ಉಪದೇಶವಿದು. ಶಿಷ್ಯನು ಗುರುಗಳ ಸೇವೆ ಮಾಡುತ್ತಾ ಗುರುಗಳಿಂದ ಸಂಪೂರ್ಣವಾಗಿ ವೇದವಿದ್ಯೆಯನ್ನು ಕಲಿತು ಗುರುಕುಲದಿಂದ ತನ್ನ ಮನೆಗೆ ಹಿಂದಿರುಗುವ ಸಂದರ್ಭದಲ್ಲಿ ಗುರುಗಳು ತನ್ನ ಶಿಷ್ಯನಿಗೆ ಪ್ರೇಮದಿಂದ ಮಾಡುವ ಉಪದೇಶವಿದು. ಇಲ್ಲಿ ಪ್ರಧಾನವಾಗಿ 3 ಉಪದೇಶಗಳನ್ನು ಗುರುಗಳು ಶಿಷ್ಯನಿಗೆ ಮಾಡುತ್ತಿದ್ದಾರೆ. ಅವಾವುವೆಂದರೆ ಸತ್ಯವಚನ, ಧರ್ಮಾಚರಣೆ ಮತ್ತು ಸ್ವಾಧ್ಯಾಯಾನುಷ್ಠಾನ. ಈ ಸಾಧನಗಳನ್ನು ಅನುಷ್ಠಾನ ಮಾಡುತ್ತಾ ಬಂದರೆ ಅಂಥವನಿಗೆ ಸಕಲ ಅಭ್ಯುದಯ ಫಲಗಳೂ ಉಂಟಾಗುತ್ತವೆ. ಸತ್ಯವಚನ ಬಹುಮುಖ್ಯವಾದ ತಪಸ್ಸಿದು. ಸತ್ಯಕ್ಕಿಂತ ಹೆಚ್ಚಿನ ತಪಸ್ಸಿಲ್ಲ. ಸತ್ಯಾನ್ ನಾಸ್ತಿ ಪರಂತಪಃ. ಧರ್ಮಾಚರಣೆ, ಅಹಿಂಸಾ, ಜಪ, ಶಮದಮಾದಿಗಳು ಧರ್ಮದ ರೂಪಾಂತರಗಳು. ಧರ್ಮವನ್ನೇ ಆಚರಿಸಬೇಕೇ ಹೊರತು ಅಧರ್ಮವನ್ನು ಯಾವ ಕಾರಣಕ್ಕೂ ಆಚರಿಸಲೇಬಾರದು. ಸ್ವಾಧ್ಯಾಯ, ವೇದ ಮಂತ್ರಗಳನ್ನು ಸ್ವಾಧ್ಯಾಯಾನುಷ್ಠಾನ ಮಾಡಬೇಕು. ಸಾಧಕನು ಈ ಮೂರನ್ನೂ ತಪ್ಪದೇ ಮಾಡಬೇಕು. ಓಂ ಶಾಂತಿ ಶಾಂತಿ ಶಾಂತಿ. ಓಂ
शांकर संवत्सर सदात्मस्वरूपज्ञाय शंकराय नमः। ज्ञानादेव परम मोक्षम गुरुतत्वोपदेशतः बोधयन्तं दयासिंधुं शंकरं सद्गुरुं भजे। मार्च 30 तिळिदरे ब्रह्म प्राप्ति। जानन् अजानश्च सर्वो जंतुः सद्ब्रह्मैव तथापि तत्त्वमसीति प्रतिबोधितो विद्वान् सदैव नान्योऽस्मीति जानन् सदैव भवति। छांदोग्य भाष्य 8:3:3। ತಿಳಿದರೂ ತಿಳಿಯದಿದ್ದರೂ ಎಲ್ಲ ಪ್ರಾಣಿಗಳು ಸದ್ರೂಪವಾದ ಬ್ರಹ್ಮವೇ ಆಗಿರುತ್ತಾರೆ, ಆದರೆ ಸದ್ಗುರುವಿನಿಂದ ತತ್ವಮಸಿ ಎಂದು ಉಪದೇಶಿಸಲ್ಪಟ್ಟ ಮುಕ್ಷುವು ನಾನು ಸದ್ರೂಪವಾದ ಬ್ರಹ್ಮನೇ ಎಂದು ತಿಳಿದುಕೊಂಡವನಾಗಿ ಬ್ರಹ್ಮವೇ ಆಗಿಬಿಡುತ್ತಾನೆ. ವೇದಾಂತವನ್ನು ಅಧ್ಯಯನ ಮಾಡಿ ಆತ್ಮನನ್ನು ತಿಳಿದುಕೊಂಡರೂ ತಿಳಿಯದೇ ಹೋದರೂ ಇಬ್ಬರೂ ಆತ್ಮಸ್ವರೂಪರೇ ಆಗಿರುತ್ತಾರೆ. ಬ್ರಹ್ಮವನ್ನು ತಿಳಿದರೂ ಬ್ರಹ್ಮರೇ, ತಿಳಿಯದವರು ಬ್ರಹ್ಮರೇ, ತಪ್ಪಾಗಿ ತಿಳಿದವರು ಬ್ರಹ್ಮರೇ, ಎಲ್ಲರೂ ಬ್ರಹ್ಮಸ್ವರೂಪರಾಗಿದ್ದಾರೆ ಎಂಬುದರಲ್ಲಿ ಯಾವ ಭೇದವೂ ಇಲ್ಲ. ಹಿರಣ್ಯಗರ್ಭ ಬ್ರಹ್ಮನಿಂದ ಇರುವೆಯವರೆಗೆ ಎಲ್ಲ ಪ್ರಾಣಿಗಳು ಸಮಾನವಾಗಿ ಒಂದೇ ಬ್ರಹ್ಮಸ್ವರೂಪರಾಗಿದ್ದಾರೆ. ಹೀಗಿದ್ದರೆ ವೇದಾಂತಾಧ್ಯಯನ ಏಕೆ ಬೇಕು? ಆತ್ಮಜ್ಞಾನವಾದರೂ ಏಕೆ? ತಿಳಿವಳಿಕೆಯ ಅಗತ್ಯವೇನು ಎಂದರೆ ಹಾಗಲ್ಲ. ಜ್ಞಾನದಿಂದಲೇ ಫಲವಾಗಬೇಕು. ಜ್ಞಾನವು ಇರದಿದ್ದರೆ ಅದರಿಂದ ಏನೂ ಫಲವಿಲ್ಲ. ವಜ್ರದ ಉಂಗುರವಿದೆ, 1 ಲಕ್ಷ ರೂಪಾಯಿ ಬೆಲೆ. ಅದು ಅಪ್ಪಟ ವಜ್ರವೇ ಹೌದು, ಆದರೆ ಅದು ವಜ್ರವೆಂದು ತಿಳಿಯದೆ ಹೋದರೆ ಅದಕ್ಕೆ 10 ರೂಪಾಯಿ ಬೆಲೆಯೂ ಇಲ್ಲ. 1,000 ರೂಪಾಯಿಗಳ ನೋಟುಗಳು ಒಬ್ಬನಲ್ಲಿದೆ, ಅದರ ಬೆಲೆ ತಿಳಿಯದಿದ್ದರೆ ಅದು ಅವನ ಪಾಲಿಗೆ ಬರೀ ಕಾಗದ. ಅಂತೂ ಜ್ಞಾನಕ್ಕೆ ಮಹತ್ವವಿದೆ. ಆತ್ಮಜ್ಞಾನದಿಂದಲೇ ಆತ್ಮಪ್ರಾಪ್ತಿ, ತಿಳಿದರೆ ಮುಕ್ತಿ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಸುರೇಶ್ವರ ಸಂವತ್ಸರ. ಓಂ ಐಕ್ಯ ಜ್ಞಾನವತೆ ಶ್ರೀ ಸುರೇಶ್ವರಾಯ ನಮಃ. ತತ್ವಮಸ್ಯಾದಿವಾಕ್ಯೇನ ಜೀವೈಶೈಕ್ಯಂ ಪ್ರದರ್ಶ್ಯತೆ ಜೀವ ಬ್ರಹ್ಮಾತ್ಮ ಸಂಪನ್ನಂ ಸುರೇಶ್ವರ ಮಹಂ ಭಜೆ. ಮಾರ್ಚ್ 30 ಏಕತ್ವವೇ ಗುರಿ. ತತ್ವಮಸ್ಯಾದಿವಾಕ್ಯೈಸ್ತು ತಯೋರೈಕ್ಯಂ ಪ್ರದರ್ಶ್ಯತೆ ತೋಯಂ ಪುರುಷ ಇತ್ಯುಕ್ತೆ ಪುಮಾನೇಕೋ ಹಿ ದೃಶ್ಯತೆ. ಮನಸೋಲ್ಲಾಸ 3:10. ಅನ್ವಯಾರ್ಥ ತು ಆದರೆ ತತ್ವಮಸಿ ಆದಿವಾಕ್ಯೈ ತತ್ತ್ವಂ ಅಸಿ ಮುಂತಾದ ವಾಕ್ಯಗಳಿಂದ ತಯೋಹೋ ಅವರಿಬ್ಬರಿಗೂ ಐಕ್ಯಂ ಐಕ್ಯವು ಪ್ರದರ್ಶ್ಯತೆ ಉಪದೇಶಿಸಲ್ಪಟ್ಟಿರುತ್ತದೆ. ಸೋಯಂ ಪುರುಷ ಅವನೇ ಈ ಮನುಷ್ಯನು ಇತಿ ಉಕ್ತೆ ಎಂದು ಹೇಳಿದಾಗ ಏಕಃ ಒಬ್ಬನೇ ಪುಮಾನ್ ಮನುಷ್ಯನು ದೃಶ್ಯತೆ ಹಿ ಕಾಣುತ್ತಾನಲ್ಲವೇ. ಭಾವಾರ್ಥ ತತ್ವಮಸಿ ಎಂಬ ವಾಕ್ಯದಲ್ಲಿ ತತ್ವಂ ಶಬ್ದಗಳಿಂದ ಜೀವಾತ್ಮ ಪರಮಾತ್ಮರುಗಳಿಗೆ ಏಕತ್ವವನ್ನೇ ಹೇಳಿರುತ್ತದೆ. ಅವನೇ ಇವನು ಎಂದು ಹೇಳಿದಾಗ ಒಬ್ಬನೇ ಮನುಷ್ಯನನ್ನೇ ಹೇಳುತ್ತಾರಲ್ಲವೇ, ಹಾಗೆಯೇ ಇದೂ ಕೂಡ. ವಿವರಣೆ ತತ್ವಮಸಿ ಎಂದರೆ ಅದೇ ನೀನಾಗಿದ್ದೀಯೇ ಎಂದರ್ಥ. ಅದೇ ಎಂದರೆ ಆ ಪರಬ್ರಹ್ಮವೇ ಎಂದರ್ಥ. ನೀನು ಎಂದರೆ ಸಂಸಾರಿಯಾಗಿ ತೋರುತ್ತಿರುವ ಜೀವಾತ್ಮನು ಎಂದರ್ಥ. ಆ ಪರಬ್ರಹ್ಮವೇ ನೀನು ಎಂದಾಗ ಬ್ರಹ್ಮವೇ ಜೀವನೆಂದು, ಜೀವನೇ ಬ್ರಹ್ಮವೆಂದು ಹೇಳಿದಂತಾಯಿತ್ತಲ್ಲವೇ. ಹೀಗೆ ಜೀವಾತ್ಮನಿಗೂ ಪರಮಾತ್ಮನಿಗೂ ಏಕತ್ವವನ್ನೇ ಈ ತತ್ವಮಸಿ ವಾಕ್ಯದಲ್ಲಿ ತಿಳಿಸಿರುತ್ತದೆ ಎಂದು ತಿಳಿಯಬೇಕು. ಅವಿದ್ಯಾಕೃತ ಉಪಾಧಿಗಳಿಂದಲೇ ಜೀವತ್ವವು ತೋರುತ್ತಿದೆಯೇ ಹೊರತು ಜೀವತ್ವವು ಸತ್ಯವಲ್ಲ. ಜೀವನೆಂದರೆ ನಿಜವಾಗಿ ಪರಬ್ರಹ್ಮವೇ ಆಗಿದ್ದಾನೆ. ಜೀವತ್ವವನ್ನು ಕಿತ್ತು ಹಾಕಿದರೆ ಉಳಿಯುವ ಜೀವನೆಂದರೆ ಬ್ರಹ್ಮವೇ. ಓಂ ಶಾಂತಿ ಶಾಂತಿ ಶಾಂತಿ. ಓಂ
ಸೂತ್ರ ಭಾಷ್ಯ ಸಂವತ್ಸರ ಅಭ್ಯುದಯ ವಿಲಕ್ಷಣ ಮೋಕ್ಷ ಫಲ ನಿರೂಪಣ ಚತುರಾಯ ನಮಃ ಬ್ರಹ್ಮಜ್ಞಾನ ಫಲಂ ಮೋಕ್ಷಃ ಕ್ರಿಯಾಫಲ ವಿಲಕ್ಷಣಃ ಮೋಕ್ಷಸ್ಯ ಬ್ರಹ್ಮರೂಪತ್ವಾತ್ ಸೂತ್ರ ಭಾಷ್ಯ ಕೃತಂ ಭಜೆ ಮಾರ್ಚ್ 30 ಮೋಕ್ಷವು ಸ್ವತಃ ಸಿದ್ಧ ಧರ್ಮಜ್ಞಾನ ಫಲಾತ್ ಅನುಷ್ಠಾನಾಪೇಕ್ಷಾತ್ ವಿಲಕ್ಷಣಂ ಬ್ರಹ್ಮಜ್ಞಾನ ಫಲಂ ಭವಿತುಂ ಅರ್ಹತಿ ಬ್ರಹ್ಮಸೂತ್ರ ಶಾಂಕರ ಭಾಷ್ಯ 1.1.4 ಅನುಷ್ಠಾನವನ್ನು ಅಪೇಕ್ಷಿಸುವ ಧರ್ಮಜ್ಞಾನ ಫಲಕ್ಕಿಂತ ಬ್ರಹ್ಮಜ್ಞಾನ ಫಲವು ಅತ್ಯಂತ ಭಿನ್ನವಾಗಿರಬೇಕು. ಧರ್ಮದ ಸ್ವರೂಪವನ್ನು ಶಾಸ್ತ್ರಗಳಿಂದ ಮೊದಲು ತಿಳಿದುಕೊಳ್ಳಬೇಕು, ಆಮೇಲೆ ಆ ಧರ್ಮವನ್ನು ಅನುಷ್ಠಾನ ಮಾಡಬೇಕು. ಅನಂತರ ಆ ಧರ್ಮವು ನನಗೆ ಫಲಗಳನ್ನು ಕೊಡುತ್ತದೆ. ಯಾವುದೇ ಧರ್ಮಗಳು ಯಥಾವಿಧಿ ಅನುಷ್ಠಾನ ಮಾಡಲ್ಪಡದೆ ಹೋದರೆ ಫಲಗಳನ್ನು ಕೊಡುವುದಿಲ್ಲ. ಧರ್ಮಜ್ಞಾನವು ಫಲಗಳನ್ನು ಕೊಡಬೇಕಾದರೆ ಅದನ್ನು ಅನುಷ್ಠಾನ ಮಾಡಲೇಬೇಕು. ಆದರೆ ಬ್ರಹ್ಮಜ್ಞಾನವು ಹೀಗೆ ಯಾವ ಅನುಷ್ಠಾನವನ್ನು ಅಪೇಕ್ಷಿಸುವುದಿಲ್ಲ. ಬ್ರಹ್ಮಜ್ಞಾನವು ತಾನೇ ಸ್ವತಂತ್ರವಾಗಿ ಅವಿದ್ಯೆಯನ್ನು ನಾಶ ಮಾಡುತ್ತದೆ. ಅಹಂ ಬ್ರಹ್ಮಾಸ್ಮಿ ಎಂಬುದೇ ಬ್ರಹ್ಮಜ್ಞಾನ. ಇದರ ಫಲವೇ ಅಜ್ಞಾನ ನಿವೃತ್ತಿ. ಅಜ್ಞಾನ ನಿವೃತ್ತಿಗೆ ಆತ್ಮಜ್ಞಾನ ಮಾತ್ರ ಸಾಕೇ ಹೊರತು ಇನ್ನೇನು ಮಾಡಬೇಕಾದದ್ದಿಲ್ಲ. ಸೂರ್ಯೋದಯವಾದ ಕೂಡಲೇ ಕತ್ತಲೆಯು ಹೋಗುವಂತೆ ಬ್ರಹ್ಮಜ್ಞಾನೋದಯವಾದ ಕೂಡಲೇ ಅಧ್ಯಾಸವು ತಾನೇ ತಾನಾಗಿ ತೊಲಗುತ್ತದೆ. ಆದ್ದರಿಂದ ಧರ್ಮಜ್ಞಾನವು ತನ್ನ ಫಲವನ್ನು ಕೊಡಬೇಕಾದರೆ ಅನುಷ್ಠಾನವನ್ನು ಅಪೇಕ್ಷಿಸುತ್ತದೆ. ಆದರೆ ಬ್ರಹ್ಮಜ್ಞಾನವು ಸ್ವತಂತ್ರವಾಗಿಯೇ ತನ್ನ ಫಲವಾದ ಮೋಕ್ಷವನ್ನು ಕೊಡುತ್ತದೆ. ಹೀಗಾಗಿ ಧರ್ಮದ ಫಲಕ್ಕೂ ಬ್ರಹ್ಮಜ್ಞಾನದ ಫಲಕ್ಕೂ ವೈಲಕ್ಷಣ್ಯ ಉಂಟು. ಆತ್ಮಜ್ಞಾನ ಮಾತ್ರದಿಂದಲೇ ಮುಕ್ತಿಯು ದೊರಕುತ್ತದೆ. ಓಂ ಶಾಂತಿ ಶಾಂತಿ ಶಾಂತಿ. ಗುರುಸ್ತುತಿ ಸಂವತ್ಸರ ಮಾರ್ಚ್ 30. ಓಂ ಸತ್ಯಧರ್ಮ ಸಂಧಾಯ ವೇದಾಂತ ಭಾಸ್ಕರಾಯ ನಮಃ. ಸತ್ಯಮೇವ ವದೇತ್ ಧೀರೋ ಧರ್ಮಮೇವ ಚರೇತ್ ಪುಮಾನ್ ಸ್ವಾಧ್ಯಾಯಾಭ್ಯಸನಂ ಕುರ್ಯಾತ್ ದ್ವಿಜೋ ವೇದಾಂತ ಭಾಸ್ಕರಃ. ಧೀರನಾದ ದ್ವಿಜನು ಸತ್ಯವನ್ನೇ ಹೇಳಬೇಕು, ಧರ್ಮವನ್ನೇ ಆಚರಿಸಬೇಕು ಮತ್ತು ಸ್ವಾಧ್ಯಾಯವನ್ನು ಬಿಡದೆ ಮಾಡಲೇಬೇಕು. ಓಂ ಯೋಗಿ ವರಿಷ್ಠಾಯ ವಾಸುದೇವಾಯ ನಮಃ. ಸರ್ವೇಷಾಂ ಯೋಗಿನಾಂ ಮಧ್ಯೆ ನೂನಂ ಯುಕ್ತತಮೋಹ್ಯಯಂ ಭಜತೆ ವಾಸುದೇವಂ ಯೋ ಗೀತಾಚಾರ್ಯ ಮಹಂ ಭಜೆ. ಯಾವಾತನು ಸರ್ವವ್ಯಾಪಕನಾದ ಭಗವಂತನನ್ನು ಭಕ್ತಿಯಿಂದ ಭಜಿಸುತ್ತಾನೆಯೋ ಅವನೇ ಯೋಗಿಗಳಲ್ಲೆಲ್ಲ ಶ್ರೇಷ್ಠನಾದ ಯೋಗಿಯೋ. ಓಂ ಸದಾತ್ಮ ಸ್ವರೂಪಜ್ಞಾಯ ಶ್ರೀಶಂಕರಾಯ ನಮಃ. ಜ್ಞಾನದೇವ ಪರಂ ಮೋಕ್ಷಂ ಗುರುತತ್ವೋಪದೇಶತಃ ಬೋಧಯಂತಂ ದಯಾಸಿಂಧುಂ ಶಂಕರಂ ಸದ್ಗುರುಂ ಭಜೆ. ಜ್ಞಾನದಿಂದ ಪರಮ ಮೋಕ್ಷವು ಗುರುಕೃಪೆಯಿಂದಲೇ ಲಭಿಸಬೇಕೆಂದು ಉಪದೇಶಿಸಿರುವ ದಯಾಸಿಂಧುಗಳಾದ ಸದ್ಗುರು ಶಂಕರರನ್ನು ಭಜಿಸುತ್ತೇನೆ. ಓಂ ಐಕ್ಯ ಜ್ಞಾನವತೆ ಶ್ರೀ ಸುರೇಶ್ವರಾಯ ನಮಃ. ತತ್ವಮಸ್ಯಾದಿವಾಕ್ಯೇನ ಜೀವೇಶೈಕ್ಯಂ ಪ್ರದರ್ಶ್ಯತೆ ಜೀವ ಬ್ರಹ್ಮೈಕ್ಯ ಸಂಪನ್ನಂ ಸುರೇಶ್ವರ ಮಹಂ ಭಜೆ. ತತ್ವಮಸಿ ಮುಂತಾದ ವಾಕ್ಯಗಳು ಜೀವ ಬ್ರಹ್ಮೈಕತ್ವವನ್ನು ತಿಳಿಸುತ್ತಿವೆ. ಇಂಥ ಜೀವ ಬ್ರಹ್ಮೈಕತ್ವ ಸಂಪನ್ನರಾದ ಸುರೇಶ್ವರರನ್ನು ನಾನು ಭಜಿಸುತ್ತೇನೆ. ಓಂ ಶಾಂತಿ ಶಾಂತಿ ಶಾಂತಿ. ಸುಭಾಷಿತ ಸಂವತ್ಸರ ಮಾರ್ಚ್ 30. ಬದುಕಿದ್ದರೂ ಮೃತರಿವರು, ಜೀವಂತೋಪಿ ಮೃತಾಪಂಚ ವ್ಯಾಸೇನ ಪರಿಕೀರ್ತಿತಃ ದರಿದ್ರೋ ವ್ಯಾಧಿತೋ ಮೂರ್ಖಃ ಪ್ರವಾಸೀ ನಿತ್ಯ ಸೇವಕಃ. ದರಿದ್ರ ರೋಗಿಷ್ಠ ಮೂರ್ಖ ಸದಾ ಸಂಚಾರಿ ಮತ್ತು ನಿತ್ಯ ಸೇವಕ ಈ ಐವರು ಬದುಕಿದ್ದರೂ ಸತ್ಯಂತೆಯೇ ಎಂದು ವ್ಯಾಸರ ಅಭಿಪ್ರಾಯ ಪಡುತ್ತಾರೆ. ಕೆಲವರು ಬದುಕಿದ್ದರೂ ಮೃತರಾಗಿರುತ್ತಾರೆ, ಇನ್ನು ಕೆಲವರು ಮೃತರಾಗಿದ್ದರೂ ಜೀವಂತರಾಗಿರುತ್ತಾರೆ.
ಮಹಾತ್ಮರಾದ ಬ್ರಹ್ಮಜ್ಞಾನಿಗಳು ಸತ್ತಿದ್ದರೂ ತಮ್ಮ ಪ್ರಭಾವದಿಂದ ವರ್ಚಸ್ಸಿನಿಂದ ಎಂದೆಂದಿಗೂ ಬದುಕಿರುತ್ತಾರೆ. ಅಜ್ಞರು ಮೂಢರು ಮೂರ್ಖರು ಜೀವಂತರಾಗಿದ್ದರೂ ಮೃತರಾಗಿ ಬಿಟ್ಟಿರುತ್ತಾರೆ. ಭಗವಾನ್ ವೇದವ್ಯಾಸರು ಈ ಕೆಳಗಿನ ಐವರನ್ನು ಜೀವಂತರಾಗಿರುವ ಮೃತರು ಎಂದು ಕರೆದಿದ್ದಾರೆ. ದರಿದ್ರರು ಬಡತನ ಪಾಪದ ಫಲ. ಬಡತನದಿಂದ ಮನುಷ್ಯನು ಪಾಪವನ್ನು ಮಾಡಿಬಿಡುತ್ತಾನೆ. ಬಡತನವೇ ಮೃತ್ಯು. ವ್ಯಾಧಿ ರೋಗಿಷ್ಠರು ಉಗ್ರವಾದ ಭಯಂಕರವಾದ ರೋಗಗಳು ಉಲ್ಬಣಗೊಂಡಾಗ ಅವರು ಬದುಕಿದ್ದರೂ ಸತ್ತಂತೆಯೇ. ಮೂರ್ಖರು ವ್ಯವಹಾರ ಜ್ಞಾನವಿಲ್ಲದವರು, ಸ್ವತಃ ವಿವೇಕವಿಲ್ಲದವರು, ಹಿರಿಯರ ಮಾತನ್ನು ಕೇಳದವರು, ಸದಾ ಸೋಮಾರಿಗಳಾದ ಪಶು ಸಮಾನರಾದ ಇಂಥವರು ಬದುಕಿದ್ದರೂ ಸತ್ತಂತೆಯೇ. ಪ್ರವಾಸಿ ಇಡೀ ವರ್ಷವೆಲ್ಲ ಊರಿಂದೂರಿಗೆ ಸುತ್ತುತ್ತ ಬೇರೆ ಬೇರೆಯ ಜನಗಳೊಂದಿಗೆ ಬೆರೆತು ಭಿನ್ನ ಭಿನ್ನ ನೀರು ಅನ್ನ ಆಹಾರಗಳನ್ನು ತಿನ್ನುತ್ತಾ ಸದಾ ಅಲೆದಾಡುತ್ತಿರುವವರು ಸತ್ತಂತೆಯೇ. ನಿತ್ಯ ಸೇವಕರು ಇಡೀ ಜೀವಮಾನವೆಲ್ಲ ಗುಲಾಮರಾಗಿ ದುಡಿಯುತ್ತಿರುವವರು, ಸ್ವಾತಂತ್ರ್ಯವಾಗಲಿ ಸಂತೋಷವಾಗಲಿ ಇಲ್ಲದೆ ಇತರರಿಗೆ ಅಧೀನರಾಗಿರುವವರು, ಈ ಐವರಿಗೂ ನೆಮ್ಮದಿ ಇರುವುದಿಲ್ಲ. ಸ್ವತಂತ್ರನಾಗಿದ್ದು ಆರೋಗ್ಯವಂತನಾದವನೇ ನಿತ್ಯ ಸುಖಿ. ಓಂ ಶಾಂತಿ ಶಾಂತಿ ಶಾಂತಿ.